ಎಲ್ಲರಿಗೆ ನಮಸ್ಕಾರ. ದಿನಾಂಕ 2016 ಈ ಒಂದು ವಿಶ್ವದಲ್ಲಿ ನಡೆದಂತಹ ಲ್ಯಾಂಡ್ ಸರ್ವೇಯರ್ ಅಂದರೆ ಈ ಒಂದು ಭೂಮಾಪಕರ ಹುದ್ದೆಗಳಿಗೆ ನಡೆದಂಥ ಒಂದು ಪರೀಕ್ಷೆಯಲ್ಲಿ ಸಾಮಾನ್ಯ ಪತ್ರಿಕೆ ಈ ಒಂದು ವಿಷಯದ ಬಗ್ಗೆ ಇಲ್ಲಿ ಡಿಸ್ಕಸ್ ಮಾಡೋಣ. ಈ ಒಂದು ಸಾಮಾನ್ಯ ಪತ್ರಿಕೆ ಅಂದರೆ ಈ GK ಈ ಒಂದು ಪೇಪರ್ನ ಈ ಆಗಿ ಹೋದಂಥ ಈ ಒಂದು ಪತ್ರಿಕೆಯನ್ನು ಇಲ್ಲಿ ಒಂದು ಡಿಸ್ಕಸ್ ಮಾಡಲಿಕ್ಕೆ ಟ್ರೈ ಮಾಡೋಣ. ಓಕೆ, ಇಲ್ಲಿ ನೋಡಿ, ಇದು 2016 ಗರಿಷ್ಠ ಅಂಕ 200. ಓಕೆ, ಇಲ್ಲಿ ಇದು ಪ್ರಶ್ನೆ ಪತ್ರಿಕೆ ವಿವರಗಳು ಪರ್ಷಿಯನ್ ಕೋಡ್ A. ಈಗ ಕ್ವಶನ್ಗೆ ಹೋಗೋಣ. ಇಲ್ಲಿ ನೀವು ಫಸ್ಟ್ ಕ್ವಶನ್ ನೋಡ್ಬೋದು. ಈ ಸರಣಿಯನ್ನು ನೋಡಿ, ಇಲ್ಲಿ ನಂಬರ್ಸ್ ಕೊಟ್ಟಿದ್ದಾರೆ 53 53 40 29. ನೆಕ್ಸ್ಟ್ ಕ್ವಶನ್ ಮಾರ್ಕ್, ಮುಂದು ವರ್ಷದಲ್ಲಿ ಯಾವ ಸಂಖ್ಯೆಯು ಬರಬೇಕು? ಇಲ್ಲಿ 53 53 40 40 29 29 ಅಂದರೆ ಒಂದು ಸೀರೀಸ್ ಕೊಟ್ಟಿದ್ದಾರೆ ನೋಡಿ. 53 ಆದಮೇಲೆ 53, 40 ಆದಮೇಲೆ 40, ಆಮೇಲೆ 29. ಅಂದರೆ ಈಗ ಇದೊಂದು ಪೇರು, ಇದೊಂದು ಪೇರು, 29 ಒಂದು ಪೇರು. ಈಗ ಏನು ಮಾಡೋದು, ಇದು ಸೇಮ್ ಅದ. ಸೊ ಇದನ್ನ ಇತರ ಡಿಫ್ರೆನ್ಸ್ ನೋಡಬೇಕು. ಇತರ ಡಿಫ್ರೆನ್ಸು ಎಷ್ಟಿದೆ? 53 - 40 - 13 ಬರುತ್ತೆ. ನೆಕ್ಸ್ಟ್ 40 - 29 - 11 ಬರುತ್ತೆ. ಅಂದರೆ ಇದು ಇವನ್ ಆಡ್ ನಂಬರ್ಸ್ ಡಿಸ್ಟೆನ್ಸ್ ಆಗ್ತಾಯಿದೆ. ಇದು ನೆಕ್ಸ್ಟ್ 9, ಅಂದರೆ 2 ಡಿಫ್ರೆನ್ಸ್, -2 - 2. ಹೀಗೆ ಇದಕ್ಕೆ 9 ಮೈನಸ್ ಮಾಡಿದಾಗ ಯಾವುದು ಬರುತ್ತೆ? 20 ಬರುತ್ತೆ, 20 ಬರುತ್ತಲ್ಲ. ಸೊ ಇಲ್ಲಿ ನೆಕ್ಸ್ಟ್ ಇಲ್ಲಿ 20 ಬಂದಾಗ ಕರೆಕ್ಟ್ ಒಂದು ಸರಣಿ ಆಗ್ತದೆ. ಅಂದರೆ ಡಿಫ್ರೆನ್ಸು 13 11 9, ಅಂದರೆ 2 ಡಿಫ್ರೆನ್ಸ್. ಸೊ ಕರೆಕ್ಟ್ ಆನ್ಸರ್ ಸಿ. ನೆಕ್ಸ್ಟ್ ಕ್ವಶನ್, ವಿಶ್ವದ ಅತಿ ಎತ್ತರದ ಅಣೆಕಟ್ಟು. ಇಲ್ಲಿ ನೋಡಿ, ಇದು ಬಹಳ ಇಂಪಾರ್ಟೆಂಟ್ ಐತೆ ಕ್ವಶನ್. ನಿಮಗೀಗ ಆಲ್ರೆಡಿ ಗೊತ್ತಿದೆ, ಮಹಾನದಿಯ ಮೇಲಿರುವ ಹಿರಾಕುಡ್ ಅಣೆಕಟ್ಟು ಒಡಿಸಾದ್ದು ನಮ್ಮ ಭಾರತದಲ್ಲಿ ಅತಿ ಉದ್ದವಾದ ಅಣೆಕಟ್ಟು. ಓಕೆನಾ? ನೆಕ್ಸ್ಟು, ಸತ್ಲಜ್ ಮೇಲಿರುವ ಬಾಕ್ರನಂಗಲು ಭಾರತದಲ್ಲಿರುವ ಅತಿ ಎತ್ತರವಾದ ಅಣೆಕಟ್ಟು. ಆದರೆ ನಮ್ಮ ಇಡೀ ವಿಶ್ವದಲ್ಲಿ ಅತಿ ದೊಡ್ಡದಾದಂಥ ಅತಿ ಎತ್ತರದ ಅಣೆಕಟ್ಟು ಯಾವುದಪ್ಪ ಅಂತಂದರೆ ಇಲ್ಲಿ ದಿ ಗ್ರ್ಯಾಂಡ್ ಸ್ವಿಟ್ಜರ್ಲ್ಯಾಂಡ್ ಅಂತ ಬರುತ್ತೆ. ನೆಕ್ಸ್ಟು, ಹಳದಿ ಮತ್ತು ಸಿಯಾನ್ ಬಣ್ಣಗಳನ್ನು ಒಟ್ಟಿಗೆ ಮಿಶ್ರಣ ಮಾಡಿದರೆ ಯಾವ ಬಣ್ಣ ಉತ್ಪತ್ತಿಯಾಗುತ್ತದೆ? ಇಲ್ಲಿ ಹಳದಿ ಮತ್ತು ಸಿಯಾನ್ ಬಣ್ಣಗಳ, ಇಲ್ಲಿ ಯೆಲ್ಲೋ ಪ್ಲಸ್ ಸಿಯಾನ್, ವೈ ಪ್ಲಸ್ ಸಿ, ಸಿಯಾನ್ ಅಂದರೆ ಇದು ಬರುತ್ತೆ ಯೆಲ್ಲೋ, ಮತ್ತು ಯೆಲ್ಲೋ ಅಂದರೆ ಹಳದಿ ಇದು. ಓಕೆನಾ? ಸೊ ಇಲ್ಲಿ ಯಾವುದು ಬರುತ್ತೆ? ಗ್ರೀನ್ ಬರುತ್ತೆ. ಸೊ ಕರೆಕ್ಟ್ ಆನ್ಸರ್ ಹಸಿರು. ನೆಕ್ಸ್ಟ್, ವಿಶ್ವದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ದೇಶ ಯಾವುದು? ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ದೇಶ ಬ್ರೆಜಿಲ್. ಕರೆಕ್ಟ್ ಆನ್ಸರ್ ಬ್ರೆಜಿಲ್. ಯಾವ ಸಂಖ್ಯೆಯನ್ನು ಪ್ರಶ್ನೆ ಗುರುತಿನ ಬದಲಿಗೆ ಬರೆಯಬಹುದು? ಇಲ್ಲಿ ನೋಡಿ, ಇದೊಂದು ಪ್ಯಾಟರ್ನ್ ಬೇರೆ ಇದೆ, ಇದೊಂದು ಮಾಡಿದ್ದಾರೆ. ಸೊ ಈ ಒಂದು ಮೂರು ಪ್ಯಾಟರ್ನ್ ಪ್ರಕಾರ ಇದು ಏನಂತ ಬರಿಬೋದು. ನೀವು ಇಲ್ಲಿ ಚೆಕ್ ಮಾಡ್ಬೋದು, ಇಲ್ಲಿ ಕ್ವಶನ್ ಮಾರ್ಕ್ ಇದೆ. ಓಕೆನಾ? ಇಲ್ಲಿ ಕ್ವಶನ್ ಮಾರ್ಕ್ ಇದೆ, ಇಲ್ಲಿ ಏನು ಬರ್ಬೋದು, ಏನು ಬರೆದ್ರೆ ಇವು ಮೂರು ನಾಲ್ಕು ಕರೆಕ್ಟ್ ಆಗ್ತವೆ. ಈಗ ನೀವು ಏನು ಮಾಡ್ಬೋದು, ಪೈಲಿ ಒಂದು ಇದೆಲ್ಲ ಇವು ಎರಡು ಆ್ಯಡ್ ಮಾಡಿ ಮೈನಸ್ ಮಾಡ್ಬೋದು. ಈಗ ನೋಡೋಣ, ಫಸ್ಟು 3 7 4 ಎಷ್ಟು? 14.
ನೈನ್ ಟೂ ಒನ್ ಎಷ್ಟು? ಟ್ವೆಲ್ವ್. ಸೊ ಮೈನಸ್ ಮಾಡೋಣ, ಟೂ ಬತ್ತಲ್ಲ, ಸೊ ಇದು ಟೂ ಕರೆಕ್ಟ್ ಇದೆ. ಇದೇ ಪ್ರಕಾರ ಇದನ್ನು ಆಗ್ತೈತೆ ನೋಡೋಣ. ಒನ್ ಫೈವ್ ಫೋರ್ ಎಷ್ಟು? ಟೆನ್. ಮೈನಸ್ ಸಿಕ್ಸ್ ಏಯ್ಟ್ ತ್ರೀ, ಸಿಕ್ಸ್ ಏಯ್ಟ್ ತ್ರೀ ಅಥವಾ ಸಿಕ್ಸ್ ತ್ರೀ ಏಯ್ಟ್ ಎಷ್ಟು? ಸೆವೆಂಟೀನ್. ಟೆನ್ ಮೈನಸ್ ಸೆವೆನ್, ಮೈನಸ್ ಸೆವೆನ್ ಅವರ್ ಸೆವೆನ್, ಓಕೆ ಸೆವೆನ್ ಬರುತ್ತೆ. ಇದ್ರದ್ದು ಸೆವೆಂಟೀನ್ ಮೈನಸ್ ಸೆವೆಂಟೀನ್ ಮೈನಸ್ ಏಯ್ಟೀನ್ ಅಂದರೆ ಮೈನಸ್ ಒನ್ ಅಂದರೆ ಒನ್. ಇಲ್ಲಿ ಏನು ಬರುತ್ತೆ? ಟೆನ್ನ ಫೋರ್ಟೀನ್, ಫೋರ್ಟೀನ್ ಮೈನಸ್ ಇದೆಷ್ಟು? ಫೈವ್ ತ್ರೀ ಏಯ್ಟ್ ಒನ್ ನೈನ್ ಅಂದ್ರೆ ಫೈವ್ ಬರುತ್ತೆ. ಆನ್ಸರ್ ಕರೆಕ್ಟ್ ಫೈವ್. ನೆಕ್ಸ್ಟ್ ಕ್ವಶನ್, ಯಾವುದು ಯುನೈಟೆಡ್ ಸ್ಟೇಟ್ಸ್ನ ಅತಿ ದೊಡ್ಡದಾದ ಏಕ ಭೂಸ್ವಾಧೀನ? ಓಕೆನಾ? ಇಲ್ಲಿ ಕರೆಕ್ಟ್ ಆನ್ಸರ್ ಏನು ಬರುತ್ತೆ? ಅಲಾಸ್ಕಾ. ಓಕೆನಾ? ನೆಕ್ಸ್ಟ್, ಸೌರಮಂಡಲದಲ್ಲಿ ಅತ್ಯಂತ ಹೊರಗಿನ ಗ್ರಹ ಯಾವುದು? ಅತ್ಯಂತ ಹೊರಗಿನ ಗ್ರಹ ಪ್ಲೂಟೋ. ದೂರದೃಷ್ಟಿ ದೋಷವನ್ನು ಡ್ಯಾಶ್ ಲೆನ್ಸ್ ಮೂಲಕ ಸರಿಪಡಿಸಬಹುದು, ಯಾವುದಪ್ಪ? ಇಲ್ಲಿ ಕರೆಕ್ಟ್ ಆನ್ಸರ್ ಕಾನ್ವೆಕ್ಸ್ ಲೆನ್ಸಿಂದ ನೀವು ಇದನ್ನು ಸರಿಪಡಿಸ್ಬೋದು. ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನಕ್ಕೆ ಡ್ಯಾಶ್ ಎಂದು ಕರೆಯುತ್ತಾರೆ. ಈಗ ಕೆಮಿಕಲ್ ಎನರ್ಜಿ ಟು ಇಲೆಕ್ಟ್ರಿಕಲ್ ಎನರ್ಜಿ ಇದನ್ನು ಯಾವುದರಿಂದ ಇದು ಮಾಡ್ತಾರೆ? ಮೋಟಾರ್ ಅಂತರೂ ಅಲ್ಲ, ಜನರೇಟರು ಅಲ್ಲ, ಮೂವಿಂಗ್ ಕಾಯಿಲ್ ಮೀಟರು ಅಲ್ಲ. ಆನ್ಸರು ಬ್ಯಾಟ್ರಿ ಆಗುತ್ತೆ. ಇಲ್ಲಿ ಬ್ಯಾಟ್ರಿ ಏನು ಮಾಡುತ್ತೆ? ಇಲ್ಲಿ ಏನು ಮಾಡ್ತಿದ್ದು? ಕೆಮಿಕಲ್ ಎನರ್ಜಿದಿಂದ ಇಲೆಕ್ಟ್ರಿಕಲ್ ಎನರ್ಜಿ ಕನ್ವರ್ಟ್ ಮಾಡ್ತದ ಬ್ಯಾಟ್ರಿ. ಯಾಕೆಂದರೆ ಬ್ಯಾಟ್ರಿದಲ್ಲಿ ಏನಿರ್ತದಪ್ಪ? ಕೆಮಿಕಲ್ ರಸಾಯನವನ್ನು ಫಿಲ್ ಮಾಡಿರ್ತಾರೆ ಆ ಬ್ಯಾಟ್ರಿ ಯೂಸ್ ಮಾಡೋದ್ರಿಂದ. ಈಗ ಒಂದು ಮಿಂಟ್, ಫಾರ್ ಎಕ್ಸಾಂಪಲ್ ಆಗಿ ಈಗ ನಿಮ್ಮದೊಂದು ಮೊಬೈಲ್ ಡಿವೈಸ್ ಐತೆ ತಿಳ್ಕೊಳಿ. ಆ ಮೊಬೈಲ್ದು ಡಿವೈಸಲ್ಲೇ ಕೆಮಿಕಲ್ ಇರ್ತದೆ. ಸೊ ಆ ಕೆಮಿಕಲ್ದಿಂದ ನಿಮಗೆ ಒಂದು ಇಲೆಕ್ಟ್ರಿಕಲ್ ಎನರ್ಜಿ ಒಂದು ನೀವು ಲೈಟ್ ರೂಪಲ್ಲಿ ನೋಡ್ಬೋದು. ಸೂರ್ಯ ಒಂದು ನಕ್ಷತ್ರ. ವಿಟಮಿನ್ ಡಿ ಕೊರತೆಯಿಂದ ಯಾವುದು ಬರುತ್ತಪ್ಪ? ವಿಟಮಿನ್ ಡಿಯಿಂದ ಬಾಲಗೃಹ ಬಾಧೆ. ಈ ರೋಗನೂ ಇದು ವಿಟಮಿನ್ ಎಯಿಂದ ಬರುತ್ತೆ. ಸ್ಕರ್ವಿ ಇದು ವಿಟಮಿನ್ ಸಿಯಿಂದ ಬರುತ್ತೆ. ಕೂದಲು ಉದುರುವಿಕೆ ಇದು ಯಾವ ಒಂದು ಕೊರತೆಯಿಂದ ಬರುತ್ತೆ ಅಂತ ಕಾಮೆಂಟ್ ಮಾಡಿ. ಸಿ ಎನ್ ಜಿ ಅಂದ್ರೇನು? ಕಾಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್. CNG ಕಾಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್. ಓಕೆ, ನೆಕ್ಸ್ಟ್. ಸಾರಿ ಫ್ರೆಂಡ್ಸ್, ಈ ಸಿಕ್ಸ್ತ್ ಕ್ವಶನ್ನು, ಯಾವುದು ಯುನೈಟೆಡ್ ಸ್ಟೇಟ್ಸ್ನ ಅತಿ ದೊಡ್ಡದಾದ ಏಕ ಭೂಸ್ವಾಧೀನ ಅಂದರೆ ಕರೆಕ್ಟ್ ಯಾವುದು ಬರ್ತದೆ ಇಲ್ಲಿ? ಲೂಸಿಯಾನಾ ಪರ್ಚೇಸ್, ನಾಟ್ ಅಲಾಸ್ಕಾ. ಓಕೆ, ಸಾರಿ ಫಾರ್ ದಿಸ್ ಒನ್. ಲೂಸಿಯಾನಾ ಪರ್ಚೇಸ್ ಕರೆಕ್ಟ್ ಆನ್ಸರ್, ಲೂಸಿಯಾನಾ ಪರ್ಚೇಸ್. ನೆಕ್ಸ್ಟ್ 11th ಕ್ವಶನ್, ಮೂತ್ರ ಉತ್ಪಾದಿಸುವ ಭಾಗ ಯಾವುದು? ಮೂತ್ರಪಿಂಡ, ಕಿಡ್ನಿ. ನೆಕ್ಸ್ಟ್, ಯಾವ ಸಂಖ್ಯೆಯನ್ನು ಪ್ರಶ್ನೆ ಚಿಹ್ನ ಬದಲಿಗೆ ಬರೆಯಬಹುದು? ಪ್ರಶ್ನೆ ಚಿಹ್ನೆ ಇಲ್ಲಿದೆ ನೋಡಿ. ಈಗೇನು ಮಾಡೋಣ, ಸಿಂಪಲಾಗಿ ಫಸ್ಟು ಈ ಪ್ರತಿಯೊಂದರದ್ದು ಆ್ಯಡ್ ಮಾಡ್ಕೋತ ಹೋಗೋಣ. ಸೆವೆನ್ ಟೂ ಒನ್ ಟೆನ್ ಫೋರ್ಟೀನ್, ಫೋರ್ಟೀನ್ ಬರುತ್ತೆ ಇದು. ಇದು ತ್ರೀ ಏಯ್ಟ್ ಒನ್ ಟೂ ಎಷ್ಟು? ಟೆನ್ನು ಒನ್ ಫೋರ್ಟೀನ್. ಇದು ಸಿಕ್ಸ್ ಫೈವ್ ಎಲೆವನ್ ಥರ್ಟೀನ್ ಫೋರ್ಟೀನ್. ಸೊ ಇವೆಲ್ಲ ಫೋರ್ಟೀನ್ ಬಂದವಂದ್ರೆ ಇದು ಫೋರ್ಟೀನ್ ಬರಬೇಕು. ಟೂ ಫೋರ್ ಸಿಕ್ಸ್, ಸಿಕ್ಸ್ ಫೋರ್ ಟೆನ್ ಪ್ಲಸ್ ಫೋರ್ ಮಾಡಿದಾಗ ಫೋರ್ಟೀನ್ ಬರುತ್ತೆ ಅಂದರೆ ಫೋರ್ ಕರೆಕ್ಟ್ ಆನ್ಸರ್. ಸೊ ಆನ್ಸರ್ ಏನು? ಫೋರ್ ಬರುತ್ತೆ, ಫೋರ್ ಕರೆಕ್ಟ್ ಆನ್ಸರ್.
ದೂರದರ್ಶಕ ಬಳಸದೆ ನಮಗೆ ಗೋಚರಿಸುವ ಗ್ರಹಗಳು ಎಷ್ಟು? ಇಲ್ಲ, ಆನ್ಸರ್ ಎಷ್ಟು ಬರುತ್ತಪ್ಪ? 5 ಅಂತ ಬರುತ್ತೆ. ಯಾವುವು 5 ಅಂದ್ರೆ, ಒಂದು ಮರ್ಕ್ಯೂರಿ, ಒಂದು ಬುಧ ಮರ್ಕ್ಯೂರಿ, ನೆಕ್ಸ್ಟ್ ಒಂದು ಶುಕ್ರ. ಎಲ್ಲರಿಗೆ ಒಂದು ಪರಿಚಿತ ಒಂದು ಚುಕ್ಕಿ ಯಾವುದು? ಬೆಳ್ಳಿ ಚುಕ್ಕಿ, ಇದಕ್ಕೆ ಶುಕ್ರ ಗ್ರಹ ಅಂತಾರೆ. ಓಕೆನಾ? ಸೊ ಇದು ಕೂಡ ಕಾಣುತ್ತೆ. ಮಾರ್ಸ್, ಮಾರ್ಸ್ ಅಂದರೆ ಮಂಗಳ, ಮಂಗಳ ಒಂದು. ನೆಕ್ಸ್ಟು ಗುರು, ಓಕೆ, ನೆಕ್ಸ್ಟ ಶನಿ. ಇವು 5 ಗ್ರಹಗಳು ಬರಿಗಣ್ಣಿನಿಂದ ಕಾಣಲಿಕ್ಕೆ ಸಿಗ್ತಾವ. ನೆಕ್ಸ್ಟ್ ಮೆಟೀರಿಯಾಲಜಿ ಯಾವ ವಿಷಯದ ಬಗ್ಗೆ ಅಧ್ಯಯನವಾಗಿರ್ತದೆ? ಇಲ್ಲಿ ಕರೆಕ್ಟ್ ಆನ್ಸರ್ ಏನು? ಮೆಟೀರಿಯಾಲಜಿ ಇದು ಸ್ಟಡಿ ಆಫ್ ದಿ ವೆದರ್, ಅಂದರೆ ವಾತಾವರಣ. ಮೆಟೀರಿಯಾಲಜಿ ಇಸ್ ದ ಸ್ಟಡಿ ಆಫ್ ವೆದರ್, ಅಥವಾ ವಾತಾವರಣ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಮೆಟೀರಿಯಾಲಜಿ ಅಂತ ಅಂತಾರೆ. ನಗುವ ಅನಿಲ ಅಥವಾ ನೆಗೆಸುವ ಅನಿಲ ಎಂದು ಸಾಮಾನ್ಯವಾಗಿ ಕರೆಯುವ ಅನಿಲ ಯಾವುದು? ನೈಟ್ರಸ್ ಆಕ್ಸೈಡ್, N2O. ನೆನಪಿರಲಿ, N2O, ನಾಟ್ NO2. ನೈಟ್ರೋಜನ್ ಡೈಆಕ್ಸೈಡ್ ಆಗ್ತೈತೆ, ತಪ್ಪು, ನೈಟ್ರಸ್ ಆಕ್ಸೈಡ್ ಕರೆಕ್ಟ್. ನೆಕ್ಸ್ಟ್ ನೋಡ್ರಲೆ, ಉತ್ತಮವಾದ ಉತ್ತರವನ್ನು ಆರಿಸಿ ಖಾಲಿ ಜಾಗವನ್ನು ತುಂಬಿ. ಈಗ ನೋಡ್ರಲ್ಲಿ ಏನು ಬರುತ್ತಪ್ಪ? ಇಲ್ಲಿ ಒಂದು ಒಮ್ಮೆ ಹಿಂಗೆ ಕೊಟ್ಟರೆ ಸ್ಟಾರ್ಟಿಂಗ್, ಆಮೇಲೆ ಇದಕ್ಕೆ ಅಂದರೆ ಈ ಥರನೇ ಇದೆ, ಸ್ವಲ್ಪ ಪಲ್ಟಿ ಮಾಡಿ ಈ ಥರ ಕೊಟ್ಟಿದ್ದಾರೆ, ಹೌದಾ? ನೆಕ್ಸ್ಟ್ ಅದು ಪ್ರೊಸೆಸ್ ಏನಾಗುತ್ತೆ? ನೆಕ್ಸ್ಟ್ ಇದು ಈ ಥರ ಆಗುತ್ತೆ, ಅಥವಾ ಇದನ್ನು ಈ ಥರ ಮಾಡಿ ಒಂದು ಟ್ರಯಾಂಗಲ್ ಪೂರ್ಣ ಮಾಡಿದ್ದಾರೆ, ಓಕೆನಾ? ಮತ್ತು ಇದಕ್ಕೆ ಡಬಲ್ ಮಾಡಿದ್ದಾರೆ, ಅಥವಾ ಇಲ್ಲ ಅಂದ್ರೆ ಈ ಥರ ಹೀಗೆ ಅನ್ಬೋದು ನೀವು. ಮತ್ತು ಇದನ್ನು ಈ ಥರ ಕೊಟ್ಟು ಒಂದು ಇದು ಮಾಡಿ ನೋಡಿ, ಇದೇ ಪಲ್ಟಿ ಮಾಡಿ ಒಂದು ಎಕ್ಸ್ಟ್ರಾ ಗಿಡಿ ಕೊಟ್ಟಿದ್ದಾರೆ, ಓಕೆನಾ? ಆಮೇಲೆ ನೆಕ್ಸ್ಟ್ ಏನು? ಜಡ್ ಈ ಥರ ಕೊಟ್ಟಿದ್ದಾರೆ. ಸೊ ಇಲ್ಲಿ ಖಾಲಿ ಜಾಗ ಅಂದರೆ ಇದು ಬರುತ್ತೆ, ಇಲ್ಲಿ ಯಾವ್ದು ಬರ್ಬೋದು? ಇಲ್ಲಿ ಯಾವ್ದು ಬರ್ಬೋದಪ್ಪ? ಇಲ್ಲಿ ಯಾವ್ದು ಬರ್ತದೆ ಅಂದರೆ ಎ ಆಪ್ಷನ್ ಬರ್ತದೆ. ಯಾಕಂದರೆ ಇಲ್ಲಿ ನೋಡಿ, ಇದು ಈ ಥರ ಬರುತ್ತೆ ಡಯಾಗೋನಲ್, ಇದು ಒಂದು ಹಿಂಗೆ ಮಾಡಿ ಆಮೇಲೆ ಇದು ಕಂಪ್ಲೀಟಾಗಿ ಈ ಥರ ಇಲ್ಲಿ ಬರ್ತದೆ, ಓಕೆ? ನೆಕ್ಸ್ಟ್, ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಕಾಲದಲ್ಲಿ ಭಾರತದ ಆರ್ಥಿಕ ಪಲಾಯನ ಸಿದ್ಧಾಂತ ಪ್ರತಿಪಾದಿಸಿದವರು? ದಾದಾಬಾಯಿ ನವರೋಜಿ, ಕರೆಕ್ಟ್ ಆನ್ಸರ್. ನೆಕ್ಸ್ಟ್, 100 ಮೀಟರ್ ಓಟದಲ್ಲಿ ಎ ಬಿಯನ್ನು 10 ಮೀಟರ್ ಮತ್ತು ಸಿಯನ್ನು 28 ಮೀಟರ್ಗಳ ಅಂತರದಿಂದ ಸೋಲಿಸಬಹುದು. ಅದೇ ಓಟದಲ್ಲಿ ಬಿಯು ಸಿಯನ್ನ ಡ್ಯಾಶ್ ಅಂತರದಿಂದ ಸೋಲಿಸಬಹುದು. ಇಲ್ಲಿ ನೋಡಿ, ಸಿಂಪಲ್ ಇದೆ ಆನ್ಸರ್. ಈಗ ಒಂದು 100 ಮೀಟರ್ ರೇಸ್ ಐತಿ, ಓಕೆನಾ? ಅದರಲ್ಲಿ ಎ ಕ್ಯಾನ್ ಬೀಟ್ ಬಿ ಬೈ 10 ಮೀಟರ್. ಅಂದರೆ ಈಗ ಫಾರ್ ಎಕ್ಸಾಂಪಲು, ಎ ಈ ಬಿ 100 ಮೀಟರ್, ಎ 100 ಮೀಟರ್, ಬಿ ಎ ಕ್ಯಾನ್ ಬೀಟ್ ಬಿ ಬೈ 10 ಮೀಟರ್, ಅಂದರೆ ಬಿಗೆ ಬೀಟ್ ಮಾಡ್ತಾನಂದ್ರೆ ಇವು 90 ಮೀಟರ್ ಅಂತ ಅದನ್ನತ್ತ ಅಂದಾಗ. ಅದೇ ಥರವಾಗಿ ಎ ಸಿ 100 ಮೀಟರ್, ಎ ಇವು ಸಿಗೆ ಎಷ್ಟು ಬೀಟ್ ಮಾಡ್ತಾನೆ? 28 ಮೀಟರ್, ಅಂದರೆ 72 ಮೀಟ್ರಿಗೆ ಬಂದಿರ್ತಾನೆ, ಅಂದರೆ 28 ಮೀಟ್ರಲ್ಲೇ ಇದಾಗಿರ್ತಾನೆ. ಸೊ ಈಗ ಇನ್ ದ ಸೇಮ್ ರೇಸ್ ಬಿ ಕ್ಯಾನ್ ಬೀಟ್ ಸಿ ಬೈ, ಅಂದರೆ ಬಿ ಸಿ ತೆಗಿದಿದ್ದು ನಮಗೆ ಬಿ ಸಿ, ಅಂದರೆ ಬಿ ಕ್ಯಾನ್ ಹಿಂಗೆ ಅಂದರೆ ಬಿ ಕ್ಯಾನ್ ಬೀಟ್ ಸಿ ಅನ್ನಂಗ್, ಎ ಕ್ಯಾನ್ ಬೀಟ್ ಬಿ ಅನ್ನಂಗ್, ಎ ಕ್ಯಾನ್ ಬೀಟ್ ಸಿ ಅನ್ನಂಗ್, ತಿಳಿತಾ?
ಸೊ ಈಗ ಏನು ಮಾಡೋದು, ಈಗ ಇದ್ರದ್ದು ಕ್ರಾಸ್ ಮಲ್ಟಿಪ್ಲಿಕೇಶನ್ ಇದು ಮಾಡೋದು, ಬಿ ಬೈ ಎ ಇಂಟು ಸಿ ಬೈ ಅಥವಾ ಎ ಬೈ ಸಿ. ಓಕೆನಾ? ಈಗೇನಾಗುತ್ತೆ, ಇದು ಬಿ ಬೈ ಎ ಅಂದರೆ 90/100 ಇಂಟು 100/72. ಇದು ಮಾಡಿದ್ರೆ ಟೋಟಲ್ ಎಷ್ಟು ಬರ್ತದೆ, 90/72 ಬರ್ತದೆ ಆನ್ಸರ್. 90/72 ಅಂದರೆ ಅವಾಗ ಏನಾಗುತ್ತೆ, ಇಲ್ಲಿ ಬಿ ರನ್ಸ 90 meters ಅಂದಂಗೆ, ಅಂದ್ ಸಿ ರನ್ಸ 72 meters ಅಂದಂಗೆ. ಸೊ ವೆನ್ ಬಿ ರನ್ಸ್ 100 meters, ಸಿ ರನ್ಸ್ ಎಷ್ಟು, ಬಿ 100 meters ಓಡಿದಾಗ ಸಿ ಎಷ್ಟು ಓಡ್ತಾನೆ, ಅವಾಗ ಸಿ ಇದು ಹೆಂಗೆ ತೆಗಿದಿದ್ದಾನೆ, 72/90 × 100 ಅಂದ್ರೆ 80 ಬರ್ತದೆ. ಸೊ ಬಿ ಸಿ ಎಟ್ ಓಡ್ತಾನೆ 80 ಅಂದರೆ 20 meters ಬೀಟ್ ಮಾಡ್ತಾನೆ ಅದಂಗೆ. ಇದ್ರ ಬಗ್ಗೆ ಒಂದು ಸೆಪ್ರೇಟ್ ಕ್ಲಾಸ್ ಮಾಡ್ತೀನಿ, ಆವಾಗ ನೋಡೋಣ. ಇಲ್ಲಿ ಜಸ್ಟ್ ನೋಡಿಲ್ಲೇ 20 meters ಆನ್ಸರು. ಓಕೆನಾ? ನೆಕ್ಸ್ಟು ಇನ್ ವಾಟ್ ರೇಷೋ ಮಸ್ಟ್ ಗ್ರೋಸರ್ ಮಿಕ್ಸ್ ಟೂ ವೆರೈಟೀಸ್ ಆಫ್ ಪಲ್ಸಸ್. ಸಾರಿ, ಈಗ ಕನ್ನಡದಲ್ಲಿ ಹೋಗೋಣ, ಈಗ ಒಮ್ಮೆ ಮುಂಚೆ ಇಲ್ಲಿ ಇಂಗ್ಲೀಷಲ್ಲಿ ಓದೋಣ. ಇನ್ ವಾಟ್ ರೇಷೋ ಮಸ್ಟ್ ಗ್ರೋಸರ್ ಮಿಕ್ಸ್ ಟೂ ವೆರೈಟೀಸ್ ಆಫ್ ಪಲ್ಸಸ್ ಕಾಸ್ಟಿಂಗ್. ಈಗ ಇಲ್ಲಿ ನೋಡೋಣ, ಇಲ್ಲಿ ವೆಟ್ ಸಾರಿ, ಇನ್ಕ ಕನ್ನಡದಲ್ಲಿ ಏನಂದೆ, ಇದು 20 meters. ನೆಕ್ಸ್ಟ್ ಇಲ್ಲಿ ಕನ್ನಡದಲ್ಲಿ ನೋಡ್ರಿ, ಇಲ್ಲಿ ಯಾವ ಅನುಪಾತದಲ್ಲಿ ಕಿರಾಣಿ ಅಂಗಡಿಯವನು ಪ್ರತಿ ಕೆ ಜಿ ₹15 and 20 ಒಂದು ಎರಡು ಮಾದರಿಯ ಧಾನ್ಯಗಳನ್ನು ಬೆರೆಸಿದಲ್ಲಿ 16.5 kg ಬೆಲೆ ಮಿಶ್ರಣವನ್ನು ಪಡೆಯಬಹುದು? ಈಗ 15 and 20 rupees ಎರಡು ಮಿಕ್ಸರ್ ಅದ, ಅವುಗಳನ್ನು ಯಾವ ಒಂದು ರೇಷ್ಯೋದಲ್ಲಿ ಒಂದು ಮಿಕ್ಸ್ ಮಾಡಿದ್ದಲ್ಲಿ, ಯಾವ ಒಂದು ಅನುಪಾತದಲ್ಲಿ ಮಿಕ್ಸ್ ಮಾಡಿದಲ್ಲಿ 16.5 ಸಿಗುತ್ತೆ? ಇಲ್ಲೇನು ಮಾಡಬೇಕು ನೀವು, ಕರೆಕ್ಟ್ ಆನ್ಸರ್ ಏನು ಬರುತ್ತಪ್ಪ, ಇಲ್ಲಿ ಕರೆಕ್ಟ್ ಆನ್ಸರ 7:3 ಬರುತ್ತೆ. ಓಕೆನಾ? ಸೊ ಇದು ಸ್ವಲ್ಪ ಇಲ್ಲಿ ಸ್ಪೇಸ್ ಅಭಾವ ಕಾರಣ ಇದು ಬಿಡಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಜಸ್ಟ್ ಆನ್ಸರ್ ಹೇಳ್ತೀನಿ, ನೋಟ್ ಡೌನ್ ಮಾಡ್ಕೊಳ್ಳಿ. ರೇಖಾಗಣಿತದ ಪಿತಾಮಹ ಯಾರು? ಇಲ್ಲಿ ಕರೆಕ್ಟ್ ಆನ್ಸರ್ ಏನು ಬರುತ್ತೆ, ಯೂಕ್ಲಿಡ್. ಓಕೆನಾ? ಇವರು ಯಾವ ದೇಶದವರು, ಗ್ರೀಕ್ ಮ್ಯಾಥಮೆಟಿಷಿಯನ್, ಗ್ರೀಕ್ ದೇಶದವರು ಇವರು. ಓಕೆ, ಗ್ರೀಕ್ ಅಥವಾ ಇವರಿಗೆ ಫಾದರ್ ಆಫ್ ಜಿಯೋಮೆಟ್ರಿನೂ ಅಂತಾರೆ. ಫಾದರ್ ಆಫ್ ಜಿಯೋಮೆಟ್ರಿ ಅಂದರೆ ಭೂಮಿತಿ. ಓಕೆನಾ? ಓಕೆನಾ? ಇಲ್ಲಿ ನೆಕ್ಸ್ಟ್ ಅರಿಸ್ಟಾಟಲ್ ಬಗ್ಗೆನೂ ಗೊತ್ತೈತಿ ನಿಮ್ಗೆ, ಇವರು ಜಿಯಾಲಜಿ ಫಾದರು ಅಥವಾ ಬಯಾಲಜಿ ಫಾದರು. ಕೆಪ್ಲರ್, ಕೆಪ್ಲರ್ ಏನು ಕಂಡು ಹಿಡಿದಾನೆ, ಲಾಸ್ ಆಫ್ ಏನು, ಒಂದು ಗ್ರಹಗಳ ಮಧ್ಯೆ ಮತ್ತು ಸೂರ್ಯನ ನಡುವೆ ಯಾವ ಒಂದು ಸಂಬಂಧ ಐತಿ, ಆ ಒಂದು ಲಾ ಇದೆ. ಪೈಥಾಗೊರಸ್ ಅಂತೂ ನಿಮ್ಗೆ ಗೊತ್ತೇ ಇದೆ. ಓಕೆನಾ? ನೆಕ್ಸ್ಟು, ವಿದ್ಯುತ್ತಿನಿಂದ ಅಳಿಸಿ ಹಾಕಬಲ್ಲ ಪ್ರೋಗ್ರಾಮೇಬಲ್ ರೀಡ್ ಓನ್ಲಿ ಮೆಮೊರಿಯ ಒಂದು ವಿಧ ಯಾವುದು? ಓಕೆನಾ? ಇಲ್ಲಿ ಆಪ್ಷನ್ ಏನು, ಫ್ಲ್ಯಾಶ್, ಫ್ಲಾಂಚ್, ಫ್ಯೂರಿ, ಫ್ರಾಮ್ ಅಂದರೆ ಇದನ್ನು ನೀವು ಬೆಟರು ಇಂಗ್ಲೀಷ್ನಲ್ಲಿ ನೋಡ್ಬೋದು. ಸೊ ಇಲ್ಲಿ ಏನಾಗುತ್ತೆ ಕರೆಕ್ಟ್ ಆನ್ಸರ್, ಫ್ಲ್ಯಾಶ್, ಫ್ಲ್ಯಾಶ್ ಮೆಮೊರಿ. ಓಕೆನಾ? ಇದು ಇಲೆಕ್ಟ್ರಿಕಲಿ ಇರೇಜಬಲ್ ಪ್ರೋಗ್ರಾಮೇಬಲ್ ರೀಡ್ ಓನ್ಲಿ ಮೆಮೊರಿ ಅಂದರೆ ಇ ಪ್ರಾಮ್ ಅಂತಾರೆ ಶಾರ್ಟ್ಕಟ್ನಾಗ. ಇ ಪ್ರಾಮ್, ಇ ಪ್ರಾಮ್ ಇಲೆಕ್ಟ್ರಿಕಲಿ ಇರೇಜಬಲ್ ಪ್ರೋಗ್ರಾಮೇಬಲ್ ರೀಡ್ ಓನ್ಲಿ ಮೆಮೊರಿ. ಓಕೆನಾ? ನೆಕ್ಸ್ಟು ನೀವು ಇಲ್ಲಿ ನೆಕ್ಸ್ಟ್ ನೋಡ್ಬೋದು, ಉತ್ತಮವಾದ ಉತ್ತರವನ್ನು ಆರಿಸಿ ಖಾಲಿ ಜಾಗವನ್ನು ತುಂಬಿ. ನೀವು ಇಲ್ಲಿ ನೋಡ್ಬೋದು ಟೋಟಲ್ ಇದು ಎಷ್ಟು, 9
ಜಾಗ ಅದಾವ. ಸೊ ಈ ಒಂದು ಜಾಗದಲ್ಲಿ ಏನು ಬರುತ್ತೆ ನೀವು ಅದನ್ನು ಕಂಡುಹಿಡಿಬೇಕು. ಏನು ಬರ್ಬೋದಪ್ಪ ಇಲ್ಲಿ? ಇನ್ಕ ಈಗ ಆಲ್ರೆಡಿ ಒಂದು ಕ್ವಶನನ್ನು ಬಿಡಿಸಿದ್ದೀನಿ, ಅದರ ಸೇಮ್ ಪ್ಯಾಟರ್ನಲ್ಲಿದೆ. ಓಕೆನಾ? ನೋಡಿ ಇಲ್ಲೆಲ್ಲ ಇಲ್ಲಿ ಮೂರು ಆಪ್ಷನ್ಗಳನ್ನು ಸ್ಕ್ವೇರಲ್ಲಿ ಕೊಟ್ಟಿದ್ದಾರೆ. ಓಕೆನಾ? ಒಂದು ಸರ್ಕಲ್ ಕೊಟ್ಟಿದ್ದಾರೆ. ಸೊ ಈಗ ನೀವೊಂದು ಟ್ಯಾಲಿ ಮಾಡಬೇಕು. ಈ ಥರ ಸರ್ಕಲ್ ಇದೆ, ಇದು ಸ್ಕ್ವೇರ್ ಇದೆ, ಇದು ಇದು ಇದೆ. ಓಕೆನಾ? ಹೀಗೆ ಈ ಎಂಡಲ್ಲಿ ಸ್ಕ್ವೇರ್ ಇದೆ, ಈ ಎಂಡಲ್ಲಿ ಸರ್ಕಲ್ ಇದೆ, ಈ ಎಂಡಲ್ಲಿ ಸ್ಕ್ವೇರ್ ಇದೆ, ಈ ಎಂಡಲ್ಲಿ ಏನಿರ್ಬೋದು, ಏನಿರ್ಬೋದಪ್ಪ? ಈ ಒಂದು ಈ ಕ್ವಶನ್ದು ಯಾವುದು ಆನ್ಸರ್ ಬರ್ತೈತಿ ನೀವು ಅದನ್ನು ನನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಂಪಲ್ ಅದ, ಜಸ್ಟು ಸ್ಕ್ವಯರ ಸರ್ಕಲ ಈ ಒಂದು ಸ್ಕ್ವೇರ್ ಇದ್ರ ಒಳಗೆ ನಡುವೊಳಗಿಂದ್ರಾಗ ಬರ್ತೈತಿ. ಏನು ಡಾಟ್ ಡಾಟ್ ಬರ್ತೈತೋ, ಏನು ಕುಲ್ಲ ಸ್ಕ್ವೇರ್ ಬರ್ತೈತೋ, ಅಥವಾ ಸ್ಕ್ವೇರಿಂಗ್ ಪೇಸ್ಟ್ ಮಾಡೋದು ಬರ್ತೈತೋ ನನಗೆ ಆನ್ಸರ್ ಮಾಡಿ. ಓಕೆನಾ? ನೆಕ್ಸ್ಟ್, ತಾನ್ಯಾ ಸಲ್ಮಾನ್ಗಿಂತ ಹಿರಿಯರು. ಓಕೆನಾ? ತಾನ್ಯಾ ಸಲ್ಮಾನ್ಗಿಂತ ಹಿರಿಯರು. ಸಲ್ಮಾನ್ ರಣಬೀರ್ ತಾನ್ಯಾಗಿಂತ ಹಿರಿಯನು, ರಣಬೀರ್ ತಾನ್ಯಾಗಿಂತ ಹಿರಿಯನು. ಸೊ ಸಲ್ಮಾನ್ ರಣಬೀರ್ಗಿಂತ ಹಿರಿಯನು. ಇಲ್ಲಿ ಇಲ್ಲಿ ಏನು ಬರುತ್ತೆ ಆನ್ಸರ್ ಕರೆಕ್ಟ್ ಅಂದರೆ, ಮೊದಲು ಎರಡು ಹೇಳಿಕೆಗಳು ನಿಜವಾಗಿದ್ದಲ್ಲಿ ಮೂರನೇ ಹೇಳಿಕೆಯು ಏನದ? ಇವು ಎರಡು ಟ್ರೂ ಅಂತ ತಿಳ್ಕೊಳ್ಳೋಣ. ಈಗ ಇದ್ರ ಬೇಸಿಸ್ ಮೇಲೆ ಮೂರನೇ ಸ್ಟೇಟ್ಮೆಂಟನ್ನು ನಾವು ಏನು ಮಾಡೋದಿಲ್ಲಿ ಡಿಸೈಡ್ ಮಾಡೋದು. ತಾನ್ಯಾ ಸಲ್ಮಾನ್ಗಿಂತ ದೊಡ್ಡವಳು, ಮತ್ತು ರಣಬೀರು ತಾನ್ಯಾಗಿಂತ ದೊಡ್ಡವನು. ಸೊ ಈಗ ಸಲ್ಮಾನ್ ಇಲ್ಲಿದ್ದಾನೆ ಅಂದರೆ ಇದ್ರ ಮೇಲೆ ಏನಾಗುತ್ತೆ? ಇದು ರಣಬೀರ್ ಈಸ್ ಓಲ್ಡರ್ ದ್ಯಾನ್ ತಾನ್ಯಾ, ತಾನ್ಯಾ ಈಸ್ ಓಲ್ಡರ್ ದ್ಯಾನ್ ಸಲ್ಮಾನ್. ಸೊ ಇದ್ರ ಪ್ರಕಾರ ಸಲ್ಮಾನ್ ರಣಬೀರ್ಗಿಂತ ಹಿರಿಯನು. ಸಲ್ಮಾನ್ ರಣಬೀರ್ಗಿಂತ ಹಿರಿಯನದನ್ನ ಇಲ್ಲ, ರಣಬೀರೇ ದೊಡ್ಡವ. ಸೊ ಇದು ಇದು ಸುಳ್ಳು ಹೇಳಿಕೆ, ಇಲ್ಲಿ ಸುಳ್ಳು ಬರ್ತದೆ. ಓಕೆನಾ? ನೆಕ್ಸ್ಟ್, ವೆಂಕಟ್ ಒಂದು ಹಳೆಯ ಸ್ಕೂಟರನ್ನು 4,700 ಖರೀದಿಸಿ ಅದರ ಒಂದು ರಿಪೇರಿಗೆ 800 ಖರ್ಚು ಮಾಡ್ತಾನೆ. 4,700 ಪ್ಲಸ್ 800 ಖರ್ಚು ಮಾಡ್ತಾನೆ. ಇಷ್ಟು ಮಾಡಿದಾಗ ಈ ಸ್ಕೂಟರನ್ನು 5,800 ಮಾರಾಟ ಮಾಡ್ತಾನೆ. ಸೊ ಅವನಿಗೆ ಎಷ್ಟು ಪ್ರಾಫಿಟ್ ಸಿಕ್ತು, ಖರ್ಚು ಎಷ್ಟು ಮಾಡ್ಯಾನ? ಇಷ್ಟು ಮಾಡ್ಯಾನ ಟೋಟಲ್ 5,500 ಕೊಂಡು ತೊಗೊಂಡು ತೊಗೊಂಡದ್ದು 4,700 ಕ್ರೆ, ಮತ್ತು 800 ಹಾಕ್ಯಾನಂದ್ರೆ ಅವನಿಗಿತ್ತು ಇಷ್ಟೇನಾಯಿತು, ಕಾಸ್ಟ್ ಬಿತ್ತು. ಸೊ ಎಷ್ಟು ಮಾಡ್ಯಾನ? ಇಷ್ಟಕ್ಕೆ ಮಾಡ್ಯಾನ ಅಂದ್ರೆ 300 ಹೆಚ್ಚಿಗೆ ಮಾಡ್ಯಾನ ಬರೀ. ಸೊ ಈಗೇನು ಮಾಡೋದು? ಈ 300 ತೊಗೊಂಡು 300 5,500 ಮೇಲೆ ಹೆಚ್ಚಿಗೆ ಮಾಡ್ಯಾನ ಇಂಟು 100. ಈಗೇನು ಮಾಡೋದು? ಡ್ಯಾಶ್ ಡ್ಯಾಶ್ 60 by 11 ಅಂದರೆ ಒಂದು ಮಿನಿಟ್, 60 by 11 ಬಂದೈತಿ. ಈಗ ಇದು ಪೂರ್ಣತ ಒಂದೇನು ಇದು ಹೋಗಲ್ಲ, ಏನಪ್ಪ ಡಿವೈಡ್ ಆಗಲ್ಲ. ಸೊ ಡಿವೈಡೆಡ್ ಬೈ 11 ಇದ್ದದ್ದು ಯಾವುದೈತಿ ಇಲ್ಲಿ? ಡಿವೈಡೆಡ್ ಬೈ 11 ಯಾವುದೈತಿ? ಯಾವುದೈತಿ ಡಿವೈಡೆಡ್ ಬೈ 11 ಆಪ್ಷನ್ನಲ್ಲಿ ಇದೈತಿ. ಸೊ ಈಗೇನು ಮಾಡಬೇಕು ನೀವು? ಇದನ್ನು ಹಿಂಗೆ ಈ ಒಂದು ಫಾರ್ಮೆಟಲ್ಲಿ ಇಟ್ಕೋಬೇಕು.
ಹನ್ನೊಂದು ಐದಲೆ, ಹನ್ನೊಂದು ಐದಲೆ ಐವತ್ತೈದು, ಐವತ್ತೈದು ಹನ್ನೊಂದು ಐದಲೆ ಐವತ್ತೈದು ಅಂದರೆ ಐದು ಉಳಿತು, ಫೈವ್ ಬೈ ಎಲ್ ಒನ್. ಇದನ್ನು ಇಷ್ಟು ಮಾಡಿದ್ರೆ ಸೇಮ್ ಬರ್ತದೆ, ಸಿಕ್ಸ್ಟಿ ಬೈ ಎಲ್ ಒನ್. ಸೊ ಕರೆಕ್ಟ್ ಆನ್ಸರ್ ಬಿ. ನೆಕ್ಸ್ಟ್, ಇಬ್ಬರು ಮಹಾಮೊಘಲರು ತಮ್ಮ ನೆನಪುಗಳನ್ನು ಬರೆದಿದ್ದಾರೆ, ಅವರುಗಳು ಯಾರೆಂದರೆ? ಬಾಬರ್ ಮತ್ತು ಹುಮಾಯೂನ್, ಹುಮಾಯೂನ್ ಮತ್ತು ಜಹಾಂಗೀರ್, ಬಾಬರ್ ಮತ್ತು ಜಹಾಂಗೀರ್, ಜಹಾಂಗೀರ್ ಮತ್ತು ಶಹಜಾನ್. ನೋಡಿ, ಬಾಬರ್ ಇವನು ಮೊಘಲು, ಒಂದು ಮೊಘಲ ಸಲ್ತನತ್ತದು ಅಥವಾ ಮೊಘಲ್ ಡೈನೆಸ್ಟಿ, ಈ ಮೊಘಲು ಒಂದು ಡೈನೆಸ್ಟಿ ಇದ್ದು ಈ ಒಂದು ಸಂತತಿಯ ಒಬ್ಬ ಮೊಟ್ಟ ಮೊದಲ ಏನಪ್ಪ ಮೊಘಲ್ ಸರ್ದಾರ ಅಥವಾ ಒಬ್ಬ ಮೊಘಲ್ ಎಂಪರರ್. ಬಾಬರ್ ಅಂದ್ರೆ ಇವ್ನು, ಬಾಬರ್ ಏನು ಬರ್ತಾನ, ಬಾಬರ್ ಕಾ ನಾಮ ಅಂದ್ರೆ ಒಂದು ಆಟೋಬಯೋಗ್ರಫಿ ಬರೆದಿದ್ದಾನೆ, ಒಂದು ತನ್ನದೇ ಆದ ಒಂದು ತನ್ನ ಆತ್ಮಚರಿತ್ರೆಯನ್ನು ಬರೆದಿದ್ದಾನೆ. ಯಾರು? ಬಾಬರ. ಸೊ ಬಾಬರ್ ಇದ್ದು ಆಪ್ಷನ್ ನೋಡ್ರಿ ಹೆಚ್ಚು. ಹುಮಾಯೂನ್ ಇಲ್ಲಿ ಬಾಬರ್ ಇಲ್ಲ, ಕ್ಯಾನ್ಸಲ್, ಇದು ಬಾಬರ್ ಇಲ್ಲ ಕ್ಯಾನ್ಸಲ್. ಸೊ ಇವು ಇಬ್ಬರು ಒಳಗೆ ಎ ಅಥವಾ ಸಿದಾಗ ಯಾವುದಾಗುತ್ತೆ? ಈಗ ಹುಮಾಯೂನ್ ಬರ್ದಾನೋ ಏನು ಜಹಾಂಗೀರ್ ಬರ್ದಾನೋ ನೋಡ್ಬೇಕು ನೀವು. ಇಲ್ಲಿ ಯಾವುದಾಗುತ್ತಪ್ಪ, ತಮ್ಮ ನೆನಪುಗಳನ್ನು ಅಂದರೆ ಅವರೇ ಬರೆದಿರ್ಬೋದು. ಯಾರು ಬರೆದಿರ್ಬೋದು? ಬಾಬರ್ ಅಂತರೂ ಒಬ್ಬ ಅದ, ಇನ್ನೊಬ್ಬ ಯಾರು ಬರ್ದಾನ, ಯಾರು ಬರ್ದಾನ? ಹುಮಾಯೂನ್ ಅಂತನೊಂದು ಒಂದು ಇದು ಐತಿ, ಹುಮಾಯೂನ್ ನಾಮ, ಹುಮಾಯೂನ್ ನಾಮ, ಹುಮಾಯೂನ್ ನಾಮ ಅಂತ ಒಂದು ಕೃತಿ ಐತಿ. ಅದನ್ನು ಯಾರು ಬರ್ದಾರ? ಗುಲ್ಬದನ್ ಬೇಗಂ. ಗುಲ್ಬದನ್ ಬೇಗಂ ಅಂದರೆ ಈ ಹುಮಾಯೂನ ಸಹೋದರಿ. ಸೊ ಬಟ್ ಜಹಾಂಗೀರ್ ಏನು ಬರ್ದಾನ ಇಲ್ಲಿ? ಕರೆಕ್ಟ್ ಏನಾಗತ್ತೆ? ಜಹಾಂಗೀರ್ ಆಗತ್ತೆ. ಯಾಕಂದ್ರೆ ಜಹಾಂಗೀರ್ ಏನು ಬರ್ದಾನ? ತುಜಕ್ಕಿ ಜಹಾಂಗೀರಿ, ತುಜಕ್ಕಿ ಜಹಾಂಗೀರಿ. ಓಕೆನಾ? ಅಂದರೆ ತುಜಕ್ಕಿ ಜಹಾಂಗೀರಿ, ಜಹಾಂಗೀರಿ. ಓಕೆ? ಅಂದರೆ ತನ್ನದೇ ಆದ ಒಂದು ಆಟೋಬಯೋಗ್ರಫಿಯನ್ನು ತಾನೇ ಬರೆದಿದ್ದಾನೆ. ಸೊ ಇಲ್ಲಿ ಕರೆಕ್ಟ್ ಆನ್ಸರ್ ಬಾಬರ್ ಮತ್ತು ಜಹಾಂಗೀರ. ಓಕೆನಾ? ನೆಕ್ಸ್ಟ್, ಗೌತಮ್ ಬುದ್ಧನ ಉಪದೇಶಗಳ ಪ್ರಮುಖ ಭಾಷೆ ಯಾವುದು? ಯಾವುದಿರ್ಬೋದಪ್ಪ? ಭೋಜ್ಪುರಿನ, ಮಗದಿನ, ಪಾಲಿನ, ಸಂಸ್ಕೃತನ. ಭೋಜ್ಪುರಿ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ, ಸಂಸ್ಕೃತನೂ ಆಗಲ್ಲ, ಮಾಗದಿ ಅಥವಾ ಮಗಧಿ, ಪಾಲಿ ಇವೆರಡರಾಗ ಆಗತ್ತೆ. ಯಾವುದಾಗ್ಬೋದು? ಇಲ್ಲಿ ಕರೆಕ್ಟ್ ಆನ್ಸರ್ ಏನು ಬರುತ್ತಪ್ಪ ಅಂದರೆ ಪಾಲಿ. ಕರೆಕ್ಟ್ ಆನ್ಸರ್ ಪಾಲಿ. ಅಂದರೆ ಗೌತಮ್ ಬುದ್ಧನ ಉಪದೇಶಗಳ ಪ್ರಮುಖ ಭಾಷೆ ಯಾವುದು? ಪಾಲಿ ಆಗ್ತದೆ. ಇದು ಮಗದಿನೂ ಇತ್ತು, ಆದರೆ ಪಾಲಿದು ಸರ್ವೇ ಸಾಮಾನ್ಯ ಜನರ ಒಂದು ಆಡು ಭಾಷೆಯಾಗಿತ್ತು. ಸೊ ಇಲ್ಲಿ ಕರೆಕ್ಟ್ ಆನ್ಸರ್ ಪಾಲಿ. ನೆಕ್ಸ್ಟು, ಇಲ್ಲಿ ಈ ಒಂದು ಪ್ರಾಚೀನ ಸಂಸ್ಕೃತ ಗ್ರಂಥಗಳಲ್ಲಿ ಉಲ್ಲೇಖಿಸಲಾದ ಪದ ಯವನ ಪ್ರಿಯ ಡ್ಯಾಶನ್ನು ಸೂಚಿಸುತ್ತದೆ. ಒಂದು ಪ್ರಾಚೀನ ಸಂಸ್ಕೃತ ಗ್ರಂಥಗಳಲ್ಲಿ ಮುಂಚೆ ಯವನ ಪ್ರಿಯ ಅಂತ ಸೂಚಿಸ್ತಿದ್ರು, ಅದನ್ನು ಕಾಳು ಮೆಣಸನ್ನು ಅಥವಾ ಪೆಪ್ಪರನ್ನು ಅಂದರೆ ಇಂಗ್ಲೀಷ್ನಲ್ಲಿ ಪೆಪ್ಪರ್ ಅಂತಾರೆ, ಪೆಪ್ಪರ್ ಕಾಳು ಮೆಣಸನ್ನು ಯವನ ಪ್ರಿಯ ಅಂತ ಕರಿತಿದ್ರು. ನೆಕ್ಸ್ಟ್, ಉತ್ತಮವಾದ ಉತ್ತರವನ್ನು ನೋಡಿಲಿ. ಇತರದು ಇದು ಎಕ್ಸ್ಟೆಂಡ್ ಆಗೈತಿ, ಇತರದು ಇದು ಎಕ್ಸ್ಟೆಂಡ್ ಆಗೈತಿ. ಸೊ ಇದನ್ನು ಈ ಥರ ಇಲ್ಲಿ ಎಕ್ಸ್ಟೆಂಡ್ ಮಾಡಬೇಕು ನೀವು. ಏನಾಗ್ಬೋದು ಇಲ್ಲಿ ನೆಕ್ಸ್ಟು ಹೇಳಿ ನೋಡೋಣ. ಯಾವುದು ಆನ್ಸರ್ ಆಗ್ಬೋದು ಇಲ್ಲಿ, ಯಾವುದು ಬರ್ಬೋದು? ಸೊ ಇದನ್ನು ಸೊ ಇದಕ್ಕೆ ಒಂದು ಸೊಲ್ಯೂಷನ್ ತೆಗೆದು
ಆ ಒಂದು ಆನ್ಸರನಲ್ಲಿ ಕಾಮೆಂಟ್ನಲ್ಲಿ ತಿಳಿಸಿ ನನಗೆ. ಓಕೆನಾ, ಈಜಿ ಇದೆ. 31st ಇಲ್ಲೇನೈತಿ ಸಂಗತಿ, 1, 2, 3 ಎಲ್ಲ ನಾಯಿಗಳಿಗೆ ಓಡಲು ಇಷ್ಟ, ಎಲ್ಲ ಕೆಲವು ನಾಯಿಗಳಿಗೆ ಈಜುವುದು ಇಷ್ಟ. ಈಗ ಡಾಗ್ಸ್ ಅದಾವ, ಎಲ್ಲದಕ್ಕೂ ಓಡ್ಲಕ್ಕ ರನ್ನಿಂಗ್ ಇಷ್ಟ ಐತಿ ಅಂತ. ಎಲ್ಲ ನಾಯಿಗಳಿಗೆ, ಕೆಲವು ನಾಯಿಗಳಿಗೆ ಅಂದರೆ ಈ ಥರ ಹೆಂಡೆಗಂತ. ಇವು ಡಾಗ್ಸ್, ಇವೆಲ್ಲ ನಾಯಿಗಳಿಗೆ ಓಡಲು ಇಷ್ಟ, ಎಲ್ಲ ರನ್ನಿಂಗ್ ಅಂತ ಬರ್ತವೆ. ಎಲ್ಲ ನಾಯಿ ಅಂದರೆ ಅದಕ್ಕೆಲ್ಲ ಬರ್ತೈತಿ. ಕೆಲವು ನಾಯಿಗಳಿಗೆ ಈಜುವುದು ಇಷ್ಟ, ಕೆಲವು ನಾಯಿ ಇದು ಇಷ್ಟು ಸ್ವಲ್ಪ ಏನು ಈಜುವುದು, ಸ್ವಿಮ್. ಕೆಲವು ನಾಯಿಗಳು ತಮ್ಮ ಯಜಮಾನರ ರೀತಿ ಕಾಣುತ್ತದೆ, ಓನರ್ ಟೈಪ ಕಾಣ್ತಾವು. ಮೊದಲ 3 ಹೇಳಿಕೆಗಳು ಸತ್ಯ ಸಂಗತಿಯಾಗಿದ್ದರೆ ಕೆಳಗಿನ ಯಾವ ಹೇಳಿಕೆಯು ಸತ್ಯ ಸಂಗತಿಯಾಗಿದೆ? ಈಜಲು ಇಷ್ಟಪಡುವ ಎಲ್ಲ ನಾಯಿಗಳು ತಮ್ಮ ಯಜಮಾನರ ರೀತಿ ಕಾಣುತ್ತವೆ. ಈಜಲು ಸ್ವಿಮ್ಮ ಓನರ್ ಡಾಗ್ ಎಲ್ಲ ಕಾಣ್ತವನ, ಎಲ್ಲ ಕಾಯಂದ್ರೂ ಕಾಣ್ಬೋದು, ಕರೆ ಹೇಳೋಕ್ಕಾಗಲ್ಲ. ನೆಕ್ಸ್ಟ್ ಅದಕ್ಕೆ ಪೆಂಡಿಂಗ್ ಇಡೋಣ. ಈಜಲು ಇಷ್ಟಪಡುವ ನಾಯಿಗಳಿಗೆ ಓಡಲು ಇಷ್ಟ. ಸ್ವಿಮ್ಮಿಂಗ್ ಇದ್ದುದು ರನ್ನಿಂಗ್ ಕೆಲವು ನಾಯಿಗಳಿಗೆ ಇಷ್ಟ. ಇದು 2 ಕರೆಕ್ಟ್ ಅನಿಸ್ಬೋದು. ಓಡಲು ಇಷ್ಟಪಡುವ ನಾಯಿಗಳ ಒಂದು ತಮ್ಮ ಯಜಮಾನರ ರೀತಿ ಕಾಣುವುದಿಲ್ಲ. ಕೆಲವೊಂದು ಕಾಣಬಹುದು, ಕೆಲವೊಂದು ಕಾಣದೇ ಇರ್ಬೋದು. ಸೊ ಇಲ್ಲಿ ಕರೆಕ್ಟ್ ಆನ್ಸರ್ ಯಾವುದಾಗ್ಬೋದು? ಸೊ ಇಲ್ಲಿ ಸ್ವಲ್ಪ ಲಾಜಿಕ್ ಇದೆ. ನಾನಿಲ್ಲಿ ಈ ಒಂದು ಆನ್ಸರನ್ನು ಇಲ್ಲಿ ಇದು ಮಾಡಲ್ಲ. ಸೊ ನಿಮಗೆ ಒಂದು ಕರೆಕ್ಟಾಗಿ ಆನ್ಸರ್ ಯಾವುದು ಅನಿಸ್ತೈತೆ ಅದನ್ನು ಹೇಳ್ರಿ. ಯಾಕೆಂದರೆ ನನಗೆ ಇಲ್ಲಿ ಫಸ್ಟ್ ಒಂದು ಸೆಕೆಂಡ್ ಕರೆಕ್ಟ್ ಅನಿಸ್ತಾವೆ, ಬಟ್ ಇಲ್ಲಿ ಫಸ್ಟ್ ಆ್ಯಂಡ್ ಸೆಕೆಂಡ್ ಆಪ್ಷನ್ ಇಲ್ಲ. ಸೊ ನೋಡಿ, ಇದಕ್ಕೆ ಒಂದು ಕರೆಕ್ಟಾದ ಆನ್ಸರ್ ನಿಮಗೆ ಗೊತ್ತಿದ್ರಿ, ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ಬೋದು, ಎಲ್ಲ ಪಾನೀಯಗಳನ್ನು ಕಡಿಯಬಹುದು. ಎಲ್ಲ ಪಾನೀಯಗಳು ಕೆಂಪು. ಮೊದಲ 3 ಹೇಳಿಕೆಗಳು ಸತ್ಯ ಸಂಗತಿಗಳಾಗಿದ್ದರೆ ಕೆಳಗಿನ ಯಾವ ಹೇಳಿಕೆಯು ಸತ್ಯ ಸಂಗತಿಯಾಗಿದೆ? ಸೊ ಇಲ್ಲಿ ಬಿಡಿಸ್ಲಿಕ್ಕೆ ಸ್ವಲ್ಪ ಸ್ಪೇಸ್ ಅಭಾವದಿಂದ ನಾನು ಈ ಕ್ವಶನ್ ಸ್ಕಿಪ್ ಮಾಡಿರ್ತೀನಿ. ಯಾಕೆಂದರೆ ಅವು ವೆನ್ ಡಯಾಗ್ರಾಮ್ ಮೂಲಕ ನಾವು ಬಿಡಿಸ್ಬೇಕಾಗತ್ತೆ. ಸೊ ನಿಮಗೆ ಅದು ಅಂಡರ್ಸ್ಟ್ಯಾಂಡಿಂಗ್ ಆಗೋದಿಲ್ಲ. ಸಿಂಪಲ್ ಇದ್ದದಕ್ಕೆ ಫ್ಲೋ ಆಗೋಣ. ಮೊದಲ 2 ಚಿತ್ರಗಳ ನಡುವಿನ ಸಂಬಂಧ ಇರುವ ಕೆಳಗಿನ ಚಿತ್ರಕ್ಕೆ ಸಂಬಂಧ ಕಲ್ಪಿಸುವ ಚಿತ್ರವನ್ನು ಆಯ್ಕೆ ಮಾಡಿ. ಏನಪ್ಪ, ಬಟ್ಟಿಗೆ ಉಂಗುರ ಹಾಕೋತಾರೆ, ತಲೆಗೆ ಕ್ಯಾಪ್ ಹಾಕೋತಾರೆ. ಸೊ ಒಂದನೇದು ಆಪ್ಷನ್ ಕರೆಕ್ಟ್, ಸಿಂಪಲ್. ಇಲ್ಲಿ 34ನೇದು ನೋಡಿ, ಇದು ಏನೈತಿ, ಒಂಥರ ಒಂದು ಇವೆಂಟ್ ಅಂದ್ರೇನು, ಒಂದು ಕೆಲಸ ಮಾಡೋತ್ತರ. ಸೊ ಆ ಕೆಲಸ ಟೈಮ್ನಲ್ಲಿ ಏನು ಅಂದರೆ ಯಾವ ಥರ ಒಂದು ಇದು ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ಕ್ಲಾಸಿಕ್ ಕಲರನ್ನು 4 ಜನ ಸಿಬ್ಬಂದಿ ಶ್ರೀ ವೆಂಕಟರವರ ಮನೆಗೆ ಬಣ್ಣ ಹಚ್ಚುತ್ತಿದ್ದಾರೆ. 4 ಮಂದಿ ಬಣ್ಣ ಹಚ್ಚಲತ್ತಾರ. ರಾಮನ್ ಮನೆಯ ಮುಂದೆ ಬಣ್ಣ ಹಚ್ಚುತ್ತಿದ್ದಾನೆ. ರಾಮ ಇದು ಈ ಕಡೆ ಡೋರ್ ಐತೆ, ತಿಳ್ಕೊ ಫ್ರಂಟ್. ಇಲ್ಲಿ ರಾಮನ ಮುಂದೆ ಹಚ್ಚಲತ್ತಾನೆ. ವಿನಾಯಕ ಮನೆಯ ಹಿಂದೆ ಇರುವ ಓಣಿಯಲ್ಲಿದ್ದು ಮನೆಯ ಹಿಂಭಾಗಕ್ಕೆ ಬಣ್ಣ ಹಚ್ಚುತ್ತಿದ್ದಾನೆ. ಇಲ್ಲಿ ಮನೆಯ ಹಿಂಭಾಗಕ್ಕೆ ಇಲ್ಲಿದ್ದಾನೆ ಯಾರು, ವಿನಾಯಕ. ವೈದೇಹಿ ಉತ್ತರ ಭಾಗದ ಕಿಟಕಿ ಫ್ರೇಮ್ಗಳಿಗೆ ಬಣ್ಣ ಹಚ್ಚುತ್ತಿದ್ದಾರೆ.
ಉತ್ತರ ಭಾಗ ವೈದೇಹಿ. ಓಕೆನಾ? ಸುಬ್ಬು ದಕ್ಷಿಣದಲ್ಲಿ ಇದ್ದಾನೆ, ಸುಬ್ಬು ಇಲ್ಲಿದ್ದಾನೆ. ಸೊ ರಾಮನ ಮತ್ತು ವೈದೇಹಿಯೊಂದಿಗೆ ಸ್ಥಳ ಬದಲಾಯಿಸಿಕೊಂಡರೆ, ಇಲ್ಲಿ ಇಲ್ಲಿ ವೈದೇಹಿ ಇದ್ದ, ಇಲ್ಲಿ ರಾಮ ಬಂದು ವೈದೇಹಿ ಜಾಗದಲ್ಲಿ, ಇಲ್ಲಿ ರಾಮ ಇಲ್ಲಿ ವೈದೇಹಿ ಬಂದರೆ, ವೈದೇಹಿ ನಂತರ ತನ್ನ ಜಾಗವನ್ನು ಸುಬ್ಬು ಬದಲಾಯಿಸಿಕೊಂಡರೆ, ಸುಬ್ಬು ಎಲ್ಲಿರ್ತಾನೆ ನೋಡಿ, ಇಲ್ಲಿ ವೈದೇಹಿ ಇಲ್ಲದ, ಸುಬ್ಬು ಇಲ್ಲದಾನೆ. ಸುಬ್ಬು ಇಲ್ಲಿ ಬಂದು ವೈದೇಹಿ ಇಲ್ಲಿ ಬಂದ್ರೆ ನಂತರದ ಒಂದು ಜಾಗದಲ್ಲಿ ಸುಬ್ಬು ಎಲ್ಲಿರ್ತಾನೆ? ಸುಬ್ಬು ಎಲ್ಲಿರ್ತಾನೆ? ಮನೆಯ ಮುಂಭಾಗದಲ್ಲಿ. ಈಜಿ, ಇಷ್ಟೇ. ಓಕೆ, ನೆಕ್ಸ್ಟ್ 35. ಇದನ್ನು ಸ್ವಲ್ಪ ನೀವು ಓದ್ಕೊಂಡು ಇದು ಮಾಡಿ, ಟೈಮ್ ಒಂದು ಅಭಾವದಿಂದ ನಾನು ಇದು ಬಿಡಿಸಲ್ಲ. ಈಜಿ ಅದ, ಸಿಂಪಲ್ ಜಿ ಕೆ ಕ್ವೆಶನ್ಗಳನ್ನು ಹೋಗೋಣ ನಾವು. ಶಕ್ತಿಯನ್ನು ಒಂದು ರೂಪದಿಂದ ಮತ್ತೊಂದಕ್ಕೆ ಪರಿವರ್ತಿಸಬಹುದು, ಆದರೆ ಎಲ್ಲ ಶಕ್ತಿ ಅಂತ್ಯಗೊಳ್ಳುವುದಿಲ್ಲ, ಯಾವುದದು? ಇಲ್ಲಿ ಆನ್ಸರ್ ಏನಾಗಬಹುದು? ಸೊ ಪ್ರತಿಯೊಂದು ಶಕ್ತಿಯು ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ಹೋದರೆ ಅದಾಗೋದು ಯಾವುದು? ಕೈನೆಟಿಕ್ ಎನರ್ಜಿ, ಅಥವಾ ಏನಾಗುವುದಿಲ್ಲಿ, ಚಲನ ಶಕ್ತಿ. ಓಕೆನಾ? ಇದು ಕೈನೆಟಿಕ್ ಎನರ್ಜಿ ಅಂತಾರೆ, ಕರೆಕ್ಟ್ ಆನ್ಸರ್. ಓಕೆ, ನೆಕ್ಸ್ಟ್ ವಿದ್ಯುತ್ ಡ್ಯಾಶ್ನ ಹರಿವಿಕೆ. ವಿದ್ಯುತ್ ಅಂದರೆ ಏನು? ಫ್ಲೋ ಆಫ್ ಇಲೆಕ್ಟ್ರಾನ್ಸ್. ವಿದ್ಯುತ್ ಅಂದರೆ ಏನು? ಕರೆಂಟು. ಕರೆಂಟ್ ಅಂದರೆ ಇಲೆಕ್ಟ್ರಾನ್ ಫ್ಲೋ ಆಗೋದಕ್ಕೆ ಕರೆಂಟ್ ಅಂತಾರೆ. ಇಷ್ಟ. ನೆಕ್ಸ್ಟ್, ಒಂದು ವಸ್ತುವಿನ ದ್ರವಣ ಬಿಂದು ಹಾಗೂ ಕುದಿಯುವ ಬಿಂದುವಿನ ಸ್ಥಿತಿಯ ಮಧ್ಯದಲ್ಲಿ ಬರುವ ವಸ್ತು ದ್ರವ, ಲಿಕ್ವಿಡ್. 39th ಕ್ವೆಶನ್ ಓದ್ಕೊಂಡು ಆನ್ಸರ್ ಮಾಡಿ, ಈಜಿ ಅದ. ನೆಕ್ಸ್ಟ್ 40 ಕ್ವೆಶನ್ನು. ಓಕೆ, ಇದು 40 ಕ್ವೆಶನ್ ಸೇಮ್ ಇದೆ, ಇನ್ಕ ಒಂದು ಬ್ರಿಟಿಷ್ ತೋರಿಸಿಲ್ಲ, ಒಂದು ಟೀಮ್ ಇರ್ತದೆ, ಆ ಟೀಮ್ನಲ್ಲಿ ಕೆಲವೊಂದು ಮಂದಿ ಒಂದು ವಸ್ತು ಅಥವಾ ಒಂದು ಪಿಜ್ಜಾವನ್ನು ಹಂಚಿಕೊಳ್ತಿರ್ತಾರೆ. ಓಕೆ, ಸೊ ಅದಕ್ಕೆ ಇಲ್ಲಿ ಯಾವ ರೀತಿ ಮಾಡಬೇಕದನ್ನು ನೋಡ್ತಾರೆ. 41th ಹೇಳಿಕೆ ಮೇಲೆ ಐತಿ, ಅದು ಕೂಡ ನೋಡ್ಕೊಳ್ಳಿ. 42nd ಇದು ಕೂಡ ಲಾಜಿಕಲ್ ಐತಿ. ಓಕೆನಾ? ಸಿಂಪಲ್ ಅದಾವೆ. ಈಗ ಆಲ್ರೆಡಿ ಒಂದೊಂದು ಟೈಪ್ ಒಂದು ಪ್ಯಾಟರ್ನ್ ತಿಳಿಸ್ಕೊಟ್ಟಿದ್ದೀನಿ, ನೀವು ಅದು ನೋಡಿ. ಇಲ್ಲಿ ನೋಡಿ, ನೆಕ್ಸ್ಟು 43. ಅಲೆಕ್ಸಾಂಡರ್ಗೆ ಪ್ರಬಲವಾದ ಪ್ರತಿರೋಧ ಒಡ್ಡಿದ ಪೋರಸ್ನ ಭೂಪ್ರದೇಶ ಡ್ಯಾಶ್ ನದಿಗಳ ನಡುವೆ ಇರುತ್ತದೆ. ಸೊ ಇಲ್ಲಿ ಕರೆಕ್ಟ್ ಆನ್ಸರ್ ಏನು ಬರ್ತಪ್ಪ? ಜೇಲಂ ಮತ್ತು ಚಿನಾಬ. ಓಕೆ, ನೆಕ್ಸ್ಟ್. ಪರ್ಯಾಯ ವಿದ್ಯುತ್ತನ್ನು ಏಕಮುಖ ವಿದ್ಯುತ್ತಾಗಿ ಪರಿವರ್ತಿಸಲು ಉಪಯೋಗಿಸುವ ಸಾಧನವನ್ನು, ಅಂದರೆ ಪರ್ಯಾಯ ವಿದ್ಯುತ್ ಅಂದರೆ ಯಾವುದು? ಅಲ್ಟರ್ನೇಟ್ ಕರೆಂಟ್ ಟು ಡೈರೆಕ್ಟ್ ಕರೆಂಟ್, ಇದನ್ನು ಯಾವ ಒಂದು ಸಾಧನದ ಮೂಲಕ ಒಂದು ಟ್ರಾನ್ಸ್ಫರ್ ಮಾಡ್ತಾರೆ ಅಥವಾ ಕನ್ವರ್ಟ್ ಮಾಡ್ತಾರೆ ಅಂದರೆ ರೆಕ್ಟಿಫೈಯರ್. ಕರೆಕ್ಟ್. ನೆಕ್ಸ್ಟ್, ಬೆಂಕಿ ಮುಂದೆ ಕುಳಿತಿರುವ ವ್ಯಕ್ತಿಯು ಡ್ಯಾಶ್ ಮೂಲಕ ಶಾಖ ಪಡೆಯುತ್ತಾನೆ. ಸಂವಹನ ಅಂದರೆ ಕನ್ವೆಕ್ಷನ್ ಮೂಲಕ, ಅಂದರೆ ಈಗ ಒಂದು ಇಲ್ಲಿ ಬೆಂಕಿ ಐತೆ, ತಿಳ್ಕೊಳ್ಳಿ ಬೆಂಕಿ ಐತ್ಯಾ, ಇಲ್ಲಿ ಒಬ್ಬ ಮನುಷ್ಯ ಕೂತಾನೆ, ಇಲ್ಲಿ ಈ ನಡುವೆ ಹಿಂಗೆ ವ್ಯವಸ್ಥ ರೂಪದಲ್ಲಿ ಬಂದು ಏನು ಬರ್ತೈತೆ ಅಂದರೆ ಇದು ಕನ್ವೆಕ್ಷನ್ ಅಥವಾ ಸಂವಹನ. ಅಭಿನವವಾದ ಅಣ್ವಿಕ ಸೂತ್ರವನ್ನು ಹೊಂದಿರುವ ಅಣುಗಳು ವಿವಿಧ ರಚನಾ ಸೂತ್ರಗಳನ್ನು ಹೊಂದಿದ್ದರೆ, ಅಂದರೆ ಡಿಫ್ರೆಂಟ್ ಸ್ಟ್ರಕ್ಚರಲ್ ಫಾರ್ಮುಲಾ. ಓಕೆ, ಬಟ್ ಸೇಮ್ ಮಾಲಿಕ್ಯುಲರ್ ಫಾರ್ಮುಲಾ ಇದ್ದರೆ ಅದಕ್ಕೆ ಐಸೋಮರ್ಗಳಂತ ಕರೀತಾರೆ, ಐಸೋಮರ್ಸ್. ಓಕೆನಾ? ನೆಕ್ಸ್ಟ್, ಬ್ರಹ್ಮಾಂಡದ ಎಂಟ್ರೋಪಿ ಹೆಚ್ಚುತ್ತಿದೆ. ಕರೆಕ್ಟ್ ಆನ್ಸರ್ ಏನು? ಅದು ಇನ್ಕ್ರೀಜಸ್ ಆಗ್ತಾ ಇದೆ.
ಡಿ ಎನ್ ಎ ರಚನೆಯನ್ನು ಮೊದಲು ವಿವರಿಸಿದವರು, ಮೊಟ್ಟ ಮೊದಲು ಹೇಳಿದವರು ವ್ಯಾಟ್ಸನ್ ಆ್ಯಂಡ್ ಕ್ರಿಕ್. ತ್ರೀ ಡೈಮೆನ್ಷನಲ್ ಡಿ ಎನ್ ಎ ಮಾಡಿದವ್ರು ಯಾರು ಅದು ಅಂದರೆ ಅದನ್ನು ಫೈಂಡ್ ಔಟ್ ಮಾಡಿ ಎಕ್ಸ್ಪ್ಲೇನ್ ಮಾಡಿದವರು ವ್ಯಾಟ್ಸನ್ ಆ್ಯಂಡ್ ಕ್ರಿಕ್. ನೆಕ್ಸ್ಟ್, ಯಾವ ಸಂಖ್ಯೆ ವೃತ್ತದ ಒಳಗೆ ಬರುತ್ತದೆ? ಇಲ್ಲಿ ನೋಡಿ, ಇಲ್ಲೊಂದು ಕ್ವಶನ್ ಮಾರ್ಕ್ ಇದೆ. ಸೊ ಇಲ್ಲಿ ಯಾವ ಸಂಖ್ಯೆ ಬರ್ತದೆ? ಸೊ ಈ ಒಂದು ಕ್ವಶನ್ದ ಆನ್ಸರ್ ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಇಲ್ಲಿ ನೋಡಿ, ಜೇನುನೊಣಗಳ ತಳಿ ಸಂವರ್ಧನೆ ಮತ್ತು ನಿರ್ವಹಣೆಯನ್ನು ಡ್ಯಾಶ್ ಎನ್ನಲಾಗುತ್ತದೆ. ಕರೆಕ್ಟ್ ಆನ್ಸರ್ ಏನು? ಎಪಿಕಲ್ಚರ್. ಎಪಿಕಲ್ಚರ್ ಅಂದರೆ ಏನು? ಇಟ್ ಇಸ್ ದ ಒನ್ ಟೈಪ್ ಆಫ್ ರೀಡಿಂಗ್ ಆಫ್ ದಿ ಹನೀಸ್, ಹನಿ ಬೀಸ್. ಅಂದರೆ ಈ ಜೇನುನೊಣಗಳ ಒಂದು ಸಾಕಾಣಿಕೆ ಅಥವಾ ಅದರ ಒಂದು ತಳಿ ಸಂವರ್ಧನೆ ಮತ್ತು ಅದರ ನಿರ್ವಹಣೆಯನ್ನು ಎಪಿಕಲ್ಚರ್ ಅಂತಾರೆ. ಓಕೆನಾ? ನೆಕ್ಸ್ಟ್, ಮಲೇರಿಯಾ ಡ್ಯಾಶ್ ಡ್ಯಾಶ್ನಿಂದ ಉಂಟಾಗುತ್ತದೆ ಪ್ಲಾಸ್ಮೋಡಿಯಂ ವೈವಾಕ್ಸ್ನಿಂದ. ಸೊ ಮುಂದಿನ ಒಂದು ಕ್ವಶನ್ಗಳನ್ನು ಮುಂದಿನ ಒಂದು ಸೆಷನ್ನಲ್ಲಿ ಡಿಸ್ಕಸ್ ಮಾಡೋಣ. ಮುಂದಿನ ಒಂದು ಭಾಗ ಟೂದಲ್ಲಿ 51 ಉಳಿದ ಒಂದು ಕ್ವಶನ್ಗಳನ್ನು ಡಿಸ್ಕಸ್ ಮಾಡೋಣ. ಇದೇ ಥರದ ಒಂದು ಈ ಲ್ಯಾಂಡ್ ಸರ್ವೇಯರ್ ಭೂಮಾಪಕರ ಹುದ್ದೆಗಳಿಗೆ ಯಾವ ರೀತಿ ರೆಡಿ ಆಗಬೇಕು, ಯಾವ ರೀತಿ ಒಂದು ಎಕ್ಸಾಮನ್ನು ಕ್ರ್ಯಾಕ್ ಮಾಡಬೇಕಂತ ಬರುವ ಒಂದು ಎಲ್ಲ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.